ನಿಮ್ಮ ಶಮಂತ್ ಅವರ ಒಂದು ಒಡನಾಟ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಹಾಡುಗಳನ್ನ ಕಂಪೋಸ್ ಮಾಡ್ತೀರಾ, ಒಳ್ಳೆ ಲಿರಿಕ್ಸ್ಗಳಾಗಿರ್ಬೋದು, ಕ್ಯಾಮ್ರಾ ಮುಂದೆ ಬರೋದು ಹೇಳೋದಾಗಿರ್ಬೋದು, ಯಾವ್ದಾರ ಒಂದು ಹಾಡು ನೆನೆಸ್ಕೋಬೋದು ಸರ್ ನೀವು? ಶಮಂತಿನ ಹಾಡುಗಳು ತುಂಬ ಚೆನ್ನಾಗಿರ್ತಾ ಇದೆ. ಅದು ನನ್ನ ಬಗ್ಗೆ ಒಂದು ಹಾಡು ಬರೆದಿದ್ದು, ಒಂದು ಲೈನ್ ಇದೆ, ಸೈಡ್ಗೆ ಹೋಗ್ರು ಬಾಸ್ ಕಮ್ಮಿಂಗು, ಇವರು ಅನ್ಯಾಯದ ವಿರುದ್ಧ, ಆ ಥರದೊಂದು ಟೋನಲ್ಲಿ ಒಂದು ವೆರಿ ಪೆಪ್ ಸಾಂಗ್ ಹಾಡಿದರು. ಆಮೇಲೆ ನನಗೆ ತುಂಬ ಎಮೋಷ್ನಲ್ ಸಾಂಗ್ ಆಗಿದ್ದು, ಮಳೆಯೇ ಸುರಿ ಮಳೆಯೇ ಸುರಿ ಈ ನೋವಿಗೆ ನೀನೇ ಸರಿ. ಅವತ್ತು ಮಳೆ ಬರ್ತಾಯಿತ್ತು, ಅವನಿಗೆ ಬೇಜಾರಾಗಿತ್ತು. ಆ ಬರ್ದ ಲೈನು ಇವತ್ತು ಕರ್ನಾಟಕದ ಪ್ರತಿಯೊಂದು ಭಗ್ನ ಪ್ರೇಮಿಯ ಹಾಡಾಗಿದೆ. ಸರ್, ಜಾಸ್ತಿ ನೀವು ಟೈಮ್ ಸ್ಪೆಂಡ್ ಮಾಡಿದ್ದು ಬೇರೆಯವ್ರಿಗೆ ನೋಡಿದ್ರೆ ಶಮಂತ್ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರೆ, ಏನು ಸರ್ ಆ ಥರ ಒಡನಾಟ ಅವರೊಟ್ಟಿಗೆ ಜಾಸ್ತಿ ಇರಬೇಕು, ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸಿದ್ದು ಯಾಕೆ? ನಿಮ್ಮ ಹೃದಯದ ಮಾತು ಕೇಳೋರು ಬರಬೇಕು, ನಿಮ್ಮ ಮನಸ್ಸಿನ ಮಾತು ಅರ್ಥ ಮಾಡ್ಕೊಳೋರು ಬರಬೇಕು, ನಿಮ್ಮ ಜೊತೆ ಸ್ಪಂದಿಸಕ್ಕೆ ಒಬ್ಬರು ಬೇಕು. ಒಂಟಿ ಜೀವನ ಹೊರ ಜಗತ್ತಿನಲ್ಲೂ ಆಗೋದಿಲ್ಲ, ಒಂಟಿ ಜೀವನ ಬಿಗ್ ಬಾಸ್ ಮನೆಯಲ್ಲೂ ಆಗೋದಿಲ್ಲ. ಸೈಕಲಾಜಿಕಲಿ ವೀಕ್ ಆಗಿಬಿಡ್ತೀವಿ. ಶೇರ್ ಮಾಡ್ಕೊಳೋಕ್ಕೆ ಒಬ್ಬರು ಬೇಕು ಅಥವಾ ಮಾತಾಡೋಕ್ಕೆ ಬೇಕು. ಜಗತ್ತಿನ ಅತ್ಯಂತ ಕಷ್ಟವಾದ ಶಿಕ್ಷೆ ನೇಣಿ ಹಾಕೋದಲ್ಲ, ಅಥವಾ ಎಲೆಕ್ಟ್ರಿಕ್ ಶಾಕ್ ಕೊಟ್ಟು ಸಾಯಿಸೋದಲ್ಲ, ಅಥವಾ ನಿಮ್ಮನ್ನು ಭೂಮಿಯಲ್ಲಿ ಅಗೆದು ಮಣ್ಣು ಹಾಕೋದಲ್ಲ, ಜೀವಂತವಾಗಿರೋದು. ಜಗತ್ತಿನ ಅತ್ಯಂತ ಕಷ್ಟವಾದ ಕೆಲಸ ನಿಮ್ಮನ್ನು ಒಬ್ಬರನ್ನೇ ಕತ್ಲೆ ರೂಮಲ್ಲಿ ಕೂಡ ಹಾಕೋದು. ಅದು ಅನೇಕ ಜರ್ಮನ್ ನಾಜಿ ಯುಗದಲ್ಲಿ, ಫಸ್ಟ್ ವರ್ಲ್ಡ್ ವಾರ್, ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಪ್ರಿಸ್ನರ್ಸ್ನ ಒಂದೇ ಕತ್ತಲ ಕೋಣೆಯಲ್ಲಿ ಇಟ್ಟು ಫುಲ್ ಡಾರ್ಕ್, ಒಂದು ನಿಮಿಷಕ್ಕೆ ಊಟ ತೆಗೆದು ಊಟ ಕೊಡುವ ಒಂದು ಶಿಕ್ಷೆ, ಜಗತ್ತಿನ ಕ್ರೂರವಾದ ಬದುಕು ಅಂತ ಅನೇಕ ಪುಸ್ತಕಗಳು ಬರೆದಿದೆ. ಹಾಗೆ ಒಂಟಿತನ ಯಾರು ಇರಬಾರ್ದು, ಒಂಟಿಯಾಗಿ ಯಾರು ಇರಬಾರ್ದು. ನೀವು ಹೆಚ್ಚಾಗಿ ನೀವು ಫ್ರೆಂಡ್ಸ್ ಜೊತೆ ಇದ್ದರೆ ನಿಮ್ಮ ಆಯುಷ್ ಜಾಸ್ತಿ ಆಗುತ್ತೆ. ಹಾಗೆ ನಾನೊಬ್ಬ ಸ್ನೇಹ ಜೀವಿ ಆದ್ದರಿಂದ ಬಿಗ್ ಬಾಸ್ ಮನೆಯಲ್ಲಿ ಶಮಂತನ ನನ್ನ ಸ್ನೇಹ ಕೈ ಚಾಚಿ ಅವನಿಗೆ ನಾನು ಏನು ಬೇಕು ಮಾಡೋದು, ಅವನು ಹಾಗೆ ಮನುಷ್ಯ ಸ್ನೇಹ ಜೀವಿ, ನನ್ನಲ್ಲಿರ್ತಕ್ಕಂಥ ಸ್ನೇಹನ ಕೈ ಚಾಚಿ ಶಮಂತ್ ಬ್ರೋಗೌಡನ್ನು ತುಂಬ ಆತ್ಮೀಯಾಗಿ ಇದ್ವಿ. ತುಂಬ ಚೆನ್ನಾಗಿತ್ತು ಅವನ ಜೊತೆ ಬದುಕು. ಆತನಲ್ಲಿ ಬೇಗ ಔಟ್ ಆದ ಅಂತ ಅವನೇನೋ ಕಮ್ಮಿ ಅಂತೂ ಅಲ್ಲ, ಅವನು ಬೇಗ ಔಟ್ ಆಗಿರ್ಬೋದು, ಆದರೆ ಅವನಲ್ಲಿ ಎಲ್ಲ ಸಾಮರ್ಥ್ಯ ಇತ್ತು ಟಾಪ್ ಫೈವ್ ಬರೋಕ್ಕೆ. ಸರ್, ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ಇದೇ ಪ್ರಶ್ನೆನ ಫಿನಾಲೆಯಲ್ಲಿ ಸುದೀಪ್ ಸರ್ ಅವರು ಕೂಡ ಮಾಡಿದರು. ಬಟ್ ಆವಾಗ ಬಂದಂಥ ಉತ್ತರ ಹೇಗಿತ್ತು ಅಂದರೆ, ಸೊ ನನ್ನ ಮಾತು ಯಾರೂ ಕೇಳ್ತಾ ಇರಲಿಲ್ಲ, ಹಾಗಾಗಿ ಅವ್ರು ಕೇಳ್ತಾ ಇದ್ದ ಎಲ್ಲೋ ಅದು ಯಾವ ರೀತಿಯಾಗಿತ್ತು ಅಂದರೆ, ನಾನು ಬಳಸ್ಕೊಂಡೆ ಶಮಂತ್ನ ಅನ್ನೋ ಥರ ಇತ್ತು. ಅದು ಕಾಮಿಡಿಗೋಸ್ಕರ ಮಾಡಿದ್ದು ಕೊನೆಯ ದಿನ, ಇಟ್ ವಾಸ್ ಜಸ್ಟ್ ಫಾರ್ ಫನ್. ಕರ್ನಾಟಕದ ಜನತೆಗೆ ಸರ್ಕ್ಯಾಸಮ್ ಮತ್ತು ಫನ್ ಅರ್ಥ ಆಗುತ್ತೆ, ನಿಮಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಸುದೀಪ್ ಸರ್ಗೂ ಅರ್ಥ ಆಗಿದೆ, ಶಮಂತ್ಗೆ ಅರ್ಥ ಆಗಿರೋದು ಬೇಕಾದ್ರೆ ಅದು ಅರ್ಥ ಆಗಿದೆ ಅನ್ಕೊತೀನಿ. ಅವ್ರ ಮನೇಲಿಂದ ಹೇಳ್ತಾ ಇದ್ರಿ, ಸೊ ಹೊರಗಡೆ ಬಂದಾಗ ಒಂದು ಸಿನಿಮಾ ಮಾಡೋಣ, ನೀವೇ ಹೀರೋ ಇವರೇ ಹೀರೋಯಿನ್, ಸೊ ಒಂದು ಟೈಟಲ್ ಕೂಡ ಇಟ್ಬಿಟ್ಟಿದ್ರಿ, ಏನಾದರೂ ಆ ಥರ ಏನಾದರೂ ಇದೆಯಾ ಸರ್ ಪ್ಲಾನಿಂಗ್? ನಾನು ನನ್ನ ಉದ್ಯೋಗ ಇದ್ದಾಗ ಒಂದು ದೊಡ್ಡ ದೊಡ್ಡ ಸಂಸ್ಥೆಗೆ ನಾನು ಕೆಲಸ ಮಾಡಿದ್ದೇನೆ. ಆ ಕೆಲಸದಿಂದ ಅನೇಕ ಚಿತ್ರಗಳನ್ನು ಬಿಡುಗಡೆ ಮಾಡಿದ್ದೇನೆ. ಈ ಬಿಡುಗಡೆ ಮತ್ತು ಡಿಸ್ಟ್ರಿಬ್ಯೂಷನ್ ಸ್ವಲ್ಪ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಅನೇಕ ಜನ ಪ್ರೊಡ್ಯೂಸರ್ಸು ಹೀರೋಗಳು ಪರಿಚಯ ಇರೋದ್ರಿಂದ ಶಮಂತ್ಗೆ ಒಂದು ಒಳ್ಳೆಯ ಅವಕಾಶ ಕೊಡಬೇಕು. ಈ ವರ್ಷ ಅವನಿಗೆ ಒಂದು ಉತ್ತಮವಾದ ಚಿತ್ರಕ್ಕೆ ಮ್ಯೂಸಿಕ್ ಡೈರೆಕ್ಟ್ ಮಾಡಬೇಕು, ಒಂದು ಮ್ಯೂಸಿಷಿಯನ್ ಆಗಬೇಕು, ಕರ್ನಾಟಕಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕು ಅಂತ ಒಂದು ನನ್ನಲ್ಲೇ ಒಂದು ನಾನೇ ಒಂದು ಪಣ ತಟ್ಟಿದ್ದೇನೆ. ಅದು ಶಮಂತ್ಗೆ ಅವನ ಉಡುಗೊರೆ. ಡಿಸೆಂಬರ್ 25ನೇ ತಾರೀಕು ಶಮಂತಿನ ಹುಟ್ಟಹಬ್ಬ, ಅಷ್ಟೊಳಗೆ ಕೊಡಿಸ್ತೀನಿ. 25 ಫ್ರೆಂಡ್ಸ್ ಆದಮೇಲೆ ಎಲ್ಲ ಗೊತ್ತಿರಬೇಕು, ಬರ್ಡೇನೂ ಗೊತ್ತಿರಬೇಕು, ಅಂಡರ್ವೇರ್ ಸೈಜು ಗೊತ್ತಿರಬೇಕು.